ಎಸ್ ಎಸ್ ಎಲ್ ಸಿ ಮೇನ್ ಎಕ್ಸಾಮ್ಗೆ ಇಂಗ್ಲಿಷ್ ಸಬ್ಜೆಕ್ಟ್ ಅಲ್ಲಿ ಸ್ಟೋರಿ ರೈಟಿಂಗ್ ಅಂತ ಕೊಟ್ಟಿರ್ತಾರೆ. ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ, ಬಿಟ್ಟು ಬಿಟ್ಟು ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ, ಅದನ್ನ ಮಾಹಿತಿಯನ್ನು ತಗೊಂಡು ನೀವು ಡೆವಲಪ್ ಮಾಡಬೇಕು ಸ್ಟೋರಿಯಾಗಿ. ಓಕೆ, ಸೊ ಮೂರು ಅಂಕ ಕೇಳ್ತಾರೆ. ಒಮ್ಮೊಮ್ಮೆ ಬೇರೆ ಬೇರೆ ರೀತಿಯ ಸ್ಟೋರಿ ಕೊಟ್ಟಿರ್ತಾರೆ, ಈಗ ಗೊತ್ತಿದ್ದದ್ದೇ ಸ್ಟೋರಿ ಇದ್ರೆ ನೀವು ಬೈ ಆಡ್ ಮಾಡಿರ್ತೀರಿ ಅಥವಾ ಅಂಡರ್ಸ್ಟ್ಯಾಂಡ್ ಇರ್ತಾ, ಸೊ ಅದೇ ಸೆಂಟೆನ್ಸ್ಗಳನ್ನ ಯೂಸ್ ಮಾಡಿ ಬರಿಬಹುದು. ಬಟ್ ಗೊತ್ತಿಲ್ಲ ಅದು ಕೇಳಿದ್ರೆ ಹೆಂಗ್ ಮಾಡ್ಬೇಕು? ಹಾಗಾದ್ರೆ ಯಾವ ರೀತಿ ವಾಕ್ಯವನ್ನ ಕನ್ಸ್ಟ್ರಕ್ಟ್ ಮಾಡಿ ಸೆಂಟೆನ್ಸ್ ಮಾಡಿ ಆಮೇಲೆ ಪ್ಯಾರಾಗ್ರಾಫ್ದಲ್ಲಿ ಬರಿಬೇಕು, ಎಲ್ಲವನ್ನ ಡಿಸ್ಕಷನ್ ಮಾಡೋಣ ಈ ವಿಡಿಯೋದಲ್ಲಿ. ಸ್ಟೋರಿ ರೈಟಿಂಗ್ ಅಂತ ವಿಡಿಯೋ. ಆಮೇಲೆ ಇದಕ್ಕೆ ನಾನು ಬೇಸ್ಮೆಂಟ್ ಆಗಿ ಎಸ್ ಎಸ್ ಎಲ್ ಸಿ ಮಾಡ್ಯೂಲ್ ಕ್ವಶನ್ ಪೇಪರ್ 2023-24 ಕೇಳಿದಂತ ಕ್ವಶನ್ ತಗೋತೀನಿ, ನಿಮಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಓಕೆ, ದಿಸ್ ಇಸ್ ರಾಜು, ವೆಲ್ಕಮ್ ಟು ಇಸ್ಮಾ 20. ಎಸ್ ಮಾಡಿ ಸ್ಟೂಡೆಂಟ್ಸ್, ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳದವ್ರು ಬಿಟ್ಟಂತ, ಸೊ ಎಸ್ ಎಸ್ ಎಲ್ ಸಿ ಮಾಡ್ಯೂಲ್ ಕ್ವಶನ್ ಪೇಪರ್ 2023-24 ನಮ್ಮ ಇಂಗ್ಲಿಷ್ ಸಬ್ಜೆಕ್ಟ್ ಕೀ ಆನ್ಸರ್ಸ್ ನಾವು ಡಿಸ್ಕಸ್ ಮಾಡ್ತಿದ್ದೀವಿ. ಜೊತೆಗೆ ಇಡೀ ಪ್ರತಿಯೊಂದು ಕ್ವಶನ್ ಆನ್ಸರ್ಸ್ ಆನ್ಸರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ. ಫಸ್ಟ್ ನಾನು 17 ಕ್ವಶನ್ ವರೆಗೂ ಒಂದು ವಿಡಿಯೋ ಮಾಡಿದ್ದೀನಿ ಇಲ್ಲಿವರೆಗೂ. ಸೊ ಇದಾದ ನಂತರ ಇಲ್ಲಿವರೆಗೂ ಒಂದು ವಿಡಿಯೋ ಆಯಿತು. ಸೊ ಇದಾದ ನಂತರ ಸೆಕೆಂಡ್ ವಿಡಿಯೋ, ಇವೆಲ್ಲ 2 ಮಾರ್ಕ್ಸ್ ಕ್ವಶನ್ಸ್ ಪ್ಲಸ್ 3 ಮಾರ್ಕ್ಸ್ ಕ್ವಶನ್ಸ್, ಇವುಗಳ ಬಗ್ಗೆ ವಿಡಿಯೋ ಮಾಡಿದೆ. ಆ್ಯಂಡ್ ಥರ್ಡ್ ವಿಡಿಯೋದಲ್ಲಿ RCಗಳ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಆ್ಯಂಡ್ ಫೋರ್ತ್ ವಿಡಿಯೋದಲ್ಲಿ ನಾನು ಪ್ರೊಫೈಲ್ ರೈಟಿಂಗ್ ಅನ್ನ ಯಾವ ರೀತಿ ಈಸಿಯಾಗಿ ಬರಿಬೇಕು ಅನ್ನೋದನ್ನು ಡಿಸ್ಕಸ್ ಮಾಡಿದ್ದೀನಿ. ಆ್ಯಂಡ್ ಇದು 5ನೇ ವಿಡಿಯೋ ಕೀ ಆನ್ಸರ್ಸ್ ಬಗ್ಗೆ ವಿಡಿಯೋ ಮಾಡ್ತಿರೋದು, ಡೆವಲಪ್ ದ ಸ್ಟೋರಿ ಯೂಸಿಂಗ್ ದ ಗಿವನ್ ಕ್ಲೂಸ್ ಗಿವನ್ ಬಿಲೋ ಅಂತ ಇದು ನೋಡ್ರಿ, ಇದರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ನಮ್ದನ್ನು ಇಟ್ಕೊಂಡು ಅವ್ರು ಇನ್ಫಾರ್ಮೇಶನ್ ಕೊಟ್ಟಿರ್ತಾರ, ಎಲ್ಲ ಇನ್ಫಾರ್ಮೇಶನ್ ತಗೊಂಡು ನಾವು ಸ್ಟೋರಿಯನ್ನು ಬರೆದು 3 ಅಂಕನ ಪಡ್ಕೋಬಹುದು. ಬಾಸ್ಟ್ ಈಸಿಯಾಗಿ 3 ಅಂಕನ ನಾವು ಪಡ್ಕೋಬಹುದು, ಅದನ್ನು ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಇದರಲ್ಲಿ ಮೆಥಡ್ ಎ, ಮೆಥಡ್ ಬಿ ಮತ್ತು ಮೆಥಡ್ ಸಿ ಅನ್ನೋದು ಕೂಡ ಡಿಸ್ಕಸ್ ಮಾಡ್ತೀನಿ. ಓಕೆ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಎಸ್ ಮಾಡಿ ಸ್ಟೂಡೆಂಟ್ಸ್, ಟೈಟಲ್ ಕೊಟ್ಟಿದ್ದೀವಿ ಎಸ್ ಎಸ್ ಎಲ್ ಸಿ ಮಾಡೆಲ್ ಕ್ವಶನ್ ಪೇಪರ್ 2023-2024 ನ ನಾನು ಯೂಸ್ ಮಾಡ್ಕೊಂಡು ಸ್ಟೋರಿ ರೈಟಿಂಗ್ ಡಿಸ್ಕಸ್ ಮಾಡೋಣ ಫಾರ್ 3 ಮಾರ್ಕ್ಸ್ ಇರುವಂತದ್ದು. ಓಕೆ, ಇದರಲ್ಲಿ 3 ಮೆಥಡ್ ನಾವು ಡಿಸ್ಕಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ, ಮೆಥಡ್ ಸಿ, ಮೆಥಡ್ ಬಿ, ಮೆಥಡ್ ಎ. ಸೊ ಇದು ಈಸಿ, ಇದು ಎವರೇಜ್, ಇದು ಸ್ವಲ್ಪ ಅಬೋವ್ ಎವರೇಜ್ ಅಂತ ಅನ್ಕೊಳ್ರಿ. ಸೊ ಯಾವ್ದು ಬೇಕಾದ ಮೆಥಡ್ ಯೂಸ್ ಮಾಡಿ ಬರೀರಿ, ದೇ ವಿಲ್ ಗಿವ್ 3 ಮಾರ್ಕ್ಸ್. ಯಾಕಂದ್ರೆ ನಾವು ವಾಕ್ಯವನ್ನು ಕರೆಕ್ಟ್ ಮಾಡಿರ್ತೀವಿ, ಅದಕ್ಕಾಗಿ 3 ಅಂಕಗಳನ್ನು ಕೊಡ್ಲೇಬೇಕಂತ ಕೊಟ್ಟಾರೆ. ಓಕೆ, ಎಸ್, ನಾವು ಅದೇ ಸ್ಟೋರಿಯನ್ನು ಇಲ್ಲಿ ತಗೊಂಡು ಡೆವಲಪ್ ದ ಸ್ಟೋರಿ ಯೂಸಿಂಗ್ ದ ಕ್ಲೂಸ್ ಗನ್ ಬ್ಲೋ ಅಂತ ಕೊಟ್ಟಿರ್ತಾರೆ, ಇದೆಲ್ಲ ಇನ್ಫಾರ್ಮೇಶನ್ ಕೊಟ್ಟರು. ಸೊ ಫೈನ್ ಡೇ ಇನ್ ಸಮ್ಮರ್, ಸ್ಕೂಲ್ ಕ್ಲೋಸ್ಡ್, ಇದು ಕ್ವಶನ್ ನಂಬರ್ ಕರೆಕ್ಟ್ ಆಗಿ ಬರಿಬೇಕು. ಸಮ್ ಬಾಯ್ಸ್ ಗೋ ಫಾರ್ ಔಟಿಂಗ್ ಟು ಅ ಕ್ಯಾನಲ್, ಬಿಗಿನ್ ಟು ಪ್ಲೇ, ಒನ್ ಸ್ಲಿಪ್ಸ್ ಅಂಡ್ ಫಾಲ್ಸ್ ಇನ್ ಟು ದ ವಾಟರ್, ಬಾಯ್ಸ್ ಹೆಲ್ಪ್ಲೆಸ್. ಇದೆಲ್ಲ ನಿಮ್ದಲ್ಲಿ ಇಟ್ಕೊಡ್ರಿ, ಇಲ್ಲಿ ಎಲ್ಲ ಕೊಟ್ಟಿರ್ತಾರೆ ನೋಡಿ. ಹೆಚ್ಚನ್ನು ಹೆಚ್ಚು ಕೊಟ್ಟಂತ ಸೆಂಟೆನ್ಸ್ ಗಳು ಪ್ರೆಸೆಂಟ್ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಕೊಟ್ಟಿರ್ತಾರೆ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಕೊಟ್ಟಿರ್ತಾರೆ, ನೋಡ್ಕೊಳ್ರಿ. ಓಕೆ, ನಿಮ್ಗೆ ಅದನ್ನ ನೋಡ್ಕೊಳ್ರಿ. ಹೆಚ್ಚನಚ್ಚು ಅದನ್ನ ಏನ್ ಮಾಡ್ಬೇಕು, ನಾವು V1 ಇರ್ತೈತಿ ಅದನ್ನ V2 ಮಾಡ್ಬೇಕು, ಸಿಂಪಲ್ ಪಾಸ್ಟ್ ಟೆನ್ಸ್ ದ ವಾಕ್ಯನ ಯೂಸ್ ಮಾಡ್ಬೇಕು. ಆಮೇಲೆ ವಾಸ್, ವರ್, ಹೆಲ್ಪಿಂಗ್ ವರ್ಬ್ಗಳನ್ನ ಯೂಸ್ ಮಾಡ್ರಿ. ವಾಸ್ ಸಿಂಗ್ಯುಲರ್ ಇದ್ರೆ, ವರ್ ಪ್ಲೂರಲ್ ಇದ್ರೆ ಯೂಸ್ ಮಾಡ್ತಾ ಬನ್ನಿ. ಓಕೆ, ಸೊ ಇದನ್ನ ನಾನು ತಗೊಂಡು ಸಿ ಮೆಥಡ್ ಅಲ್ಲಿ, ಬಾಸ್ಟ್ ಈಸಿ ಆದ ಮೆಥಡ್ ಇದು, ಇದರಲ್ಲೇ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಫೈನ್ ಡೇ ಇನ್ ಸಮ್ಮರ್ ಅಂತ ಐತೆ ನೋಡ್ರಿ, ಇದೇನು ಫೈನ್ ಡೇ ಇನ್ ಸಮ್ಮರ್ ಇದನ್ನ ತಗೊಂಡು ಯಾವ ರೀತಿ ವಾಕ್ಯ ಮಾಡ್ತೀನಿ, ಇಟ್ ವಾಸ್ ಅ ಫೈನ್ ಡೇ ಇನ್ ಸಮ್ಮರ್ ಅಂತ ವಾಕ್ಯ ಮಾಡಿ ಕಾಮ ಕೊಟ್ಟಿದ್ವಿ ನೋಡ್ರಿ. ಅಥವಾ ಫೈನ್ ಡೇ ಸಮ್ಮರ್ ಅಂತ ಸ್ಟಾರ್ಟ್ ಮಾಡೋ, ಫೈನ್ ಡೇ ಇನ್ ಸಮ್ಮರ್, ಇನ್ ದ ಸಮ್ಮರ್ ಪರ್ಟಿಕ್ಯುಲರ್ ಹೇಳ್ತಿದ್ದೇವೆ ಇನ್ ದ ಸಮ್ಮರ್ ಅಂತ ದ ಅಂತ ಆರ್ಟಿಕಲ್ ಹಚ್ಚಿದ್ದೀನಿ. ಸೊ ಇಂಥವ್ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ತಾ ಬನ್ನಿ. ವಾಸ್ ಅಂತ ಯೂಸ್ ಮಾಡ್ತಾ ಇದ್ದೀನಿ ನೋಡ್ರಿ, ಇಟ್ ವಾಸ್ ಅ ಫೈನ್ ಡೇ ಇನ್ ದ ಸಮ್ಮರ್, ಮುಗಿತಾ ಇಲ್ಲಿವರೆಗೂ. ಆಮೇಲೆ ಸ್ಕೂಲ್ ಕ್ಲೋಸ್ಡ್ ಆಗ್ತೈತಿ, ಅಂಡ್ ಸ್ಕೂಲ್ ವಾಸ್ ಕ್ಲೋಸ್ಡ್ ಅಂತ ಮಾಡುತ್ತಾ ಇದ್ದೀನಿ. ವಾಸ್ ಅಂತ ಯೂಸ್ ಮಾಡ್ತಿದ್ದೀನಿ ಸಿಂಗ್ಯುಲರ್ ಇದ್ದ ಕಾರಣಕ್ಕಾಗಿ, ಕ್ಲೋಸ್ಡ್ ಅಂತ ಹೇಳಿ ಯೂಸ್ ಮಾಡ್ತಿದ್ದೀನಿ. ಪ್ಯಾಸಿವ್ ಫಾರ್ಮ್ ದಲ್ಲಿ ಐತಿ, ಆಕ್ಚುಲಿ ಇದು V3 ಫಾರ್ಮ್ ದಲ್ಲಿ ಐತಿ. ಓಕೆ, ಇಷ್ಟು ಸಿಂಪಲ್, ಇದನ್ನೇ ವಾಕ್ಯ ತಗೊಂಡು ಇಲ್ಲಿ ವಾಕ್ಯ ಮಾಡ್ತಿದ್ದೀನಿ ನೋಡ್ರಿ, 2 ವಾಕ್ಯಗಳು ಅದು. ಓಕೆ, ಸೊ ಇದರಲ್ಲಿ ನಾನು ಕಾಮ ಕೊಟ್ಟಿದ್ದೀನಿ, 1 ವಾಕ್ಯ. ಇಟ್ ವಾಸ್ ಅ ಫೈನ್ ಡೇ ಇನ್ ದ ಸಮ್ಮರ್ ಅಂಡ್ ಸ್ಕೂಲ್ ವಾಸ್ ಕ್ಲೋಸ್ಡ್ ಅಂತ ಹೇಳಿ. ನೆಕ್ಸ್ಟ್, ಸಮ್ ಬಾಯ್ಸ್ ವೆಂಟ್ ಫಾರ್ ಎನ್ ಔಟಿಂಗ್ ಟು ಅ ಕೆನಲ್, ಹೆಂಗ್ ಮಾಡಿದ್ವಿ ನೋಡ್ರಿ. ಇಲ್ಲಿ ಸಮ್ ಬಾಯ್ಸ್ ಅಂತ ಐತಿಲ್ಲ, ಸಮ್ ಬಾಯ್ಸ್ ತಗೊಂಡಿದ್ದೀನಿ, ಎಸ್ ಕ್ಯಾಪಿಟಲ್ ಮಾಡಿದ್ದೀನಿ. ಇನ್ನು ಗೋ ಇದ್ದುದನ್ನ V1 ಐತಿ, V2 ಮಾಡಿದೀನಿ, ಅದಕ್ಕೆ ಮಾರ್ಕ್ ಮಾಡಿದೀನಿ ನಾನು, ಇಲ್ಲಿ ಕಲರ್ ಚೇಂಜ್ ಮಾಡಿದ್ದೀನಿ. ಅಂಡ್ ಫಾರ್ ಔಟಿಂಗ್ ಟು ಅ ಕೆನಲ್, ಫಾರ್ ಆ್ಯಂಡ್ ಔಟಿಂಗ್ ಆರ್ಟಿಕಲ್ ಯೂಸ್ ಮಾಡಿದೀನಿ. ಔಟಿಂಗ್, ಔಟಿಂಗ್ ಇಲ್ಲಿದೆ ನೋಡ್ರಿ, ಟು ಟು ಅ ಕೆನಲ್, ಅ ಕೆನಲ್ ಮುಗಿ. ಸೊ ಕೊಟ್ಟಂತ ಸ್ಟೇಟ್ಮೆಂಟ್ ಅನ್ನು ತಗೊಂಡು ವ್ಯಾಖ್ಯಾನ ಮಾಡೋದು, ಬಹಳಷ್ಟು ಈಸಿ ಆದ ಮೆಥಡ್. ಓಕೆ,
ನೆಕ್ಸ್ಟ್ ಬಿಗಿನ್ ಟು ಪ್ಲೇ ಅಂತ ಇದೆ ನೋಡ್ರಿ, ಅದನ್ನ ಹೆಂಗ್ ಮಾಡಿದೀನಿ, ದೇ ಇಲ್ಲಿ ದೇ ಅಂತ ಹಚ್ಚಿದೀನಿ, ಅವರು ಇದಕ್ಕೆ ದೇ ಬಿಗಿನ್ ವಿ ಒನ್ ಐತಲ್ಲ ಇದನ್ನ ನಾನು ವಿ ಟು ಮಾಡಿದೀನಿ, ಬಿಗ್ಯಾನ್ ಟು ಪ್ಲೇ ಫುಲ್ ಸ್ಟಾಪ್ ಮುಗೀತು. ಆಕ್ಸಿಡೆಂಟ್ಲಿ ಅಥವಾ ಒಂದು ವರ್ಡ್ ಯೂಸ್ ಮಾಡಿದೀನಿ ಯೂಸ್ ಮಾಡ್ತಾರೆ, ಮಾಡ್ರಿ ಇಲ್ಲಾಂದ್ರೆ ಬಿಡ್ರಿ. ಇದನ್ನು ಕೂಡ ಒನ್ ಸ್ಲಿಪ್ಸ್ ವಿ ಒನ್ ಐತಲ್ಲ ಇದನ್ನ ವಿ ಟು ಸ್ಲಿಪ್ಡ್ ಅಂಡ್ ಅಂಡ್ ಫಾಲ್ಸ್ ಇದ್ದದ್ದು ವಿ ಒನ್ ಇದ್ದದನ್ನ ಫೆಲ್ ವಿ ಟು ಮಾಡಿದೀನಿ. ಇನ್ ಟು ದ ವಾಟರ್ ಇನ್ ಟು ದ ವಾಟರ್ ಏನ್ ಹೇಳ್ರಿ ಇದ್ರಲ್ಲಿ ಏನಿದೆ ಹೇಳ್ರಿ, ಸ್ವಲ್ಪ ಸ್ವಲ್ಪನೇ ಚೇಂಜ್ ಮಾಡ್ತಾ ಬನ್ನಿ. ಸೊ ವಿ ಟು ಯಾವ ರೀತಿ ಯೂಸ್ ಮಾಡ್ತೇವೆ, ಒನ್ ಸ್ಲಿಪ್ಡ್ ಅಂಡ್ ಫೆಲ್ ಇನ್ ಟು ದ ವಾಟರ್. ಈಗ ಸರ್ ವಿ ಟು ಮಾಡಕ್ಕೆ ಸ್ಟೋರಿ ಇದೆ ಆಲ್ರೆಡಿ ಆಗಿ ಹೋಗಿರ್ತೈತೆ, ಅದಕ್ಕಾಗಿ ಫಾಸ್ಟ್ ಅಲ್ಲಿ ಹೇಳ್ಬೇಕು. ಬಾಯ್ಸ್ ಹೆಲ್ಪ್ಲೆಸ್ ನನ್ ನೌಸ್ ಹೌ ಟು ಸ್ವಿಮ್ ಅಂತ, ಅದನ್ನ ಹೆಂಗ್ ಯೂಸ್ ಮಾಡಿದೀನಿ, ದ ಪರ್ಟಿಕ್ಯುಲರ್ ದ ಬಾಯ್ಸ್ ಹೆಲ್ಪ್ಲೆಸ್ ವರ್ ಅಂತ ಹಚ್ಚಿದೀನಿ, ಹೆಲ್ಪ್ಲೆಸ್ ಮುಗಿತಾ. ಯಾಕೆಂದರೆ ಹೊಸ ವರ್ಡ್ ಯೂಸ್ ಮಾಡಿದೀನಿ ಕನ್ಜಂಕ್ಷನ್, ದೇ ಡಿಡಂಟ್ ನೋ ನನ್ ನೋ ಇದ್ದುದನ್ನ ಡಿಡಂಟ್ ನೋ ಹೌ ಟು ಸ್ವಿಮ್ ಹೌ ಟು ಸ್ವಿಮ್ ಇದೆ ಫುಲ್ ಸ್ಟಾಪ್ ಮುಗಿತಾ. ಅದ್ರೊತ್ತಿಗೆ ಏನಾಯ್ತು, ಅ ವಿಲೇಜರ್ ಪಾಸಸ್ ಬೈ ಅಂತ ಐತೆ, ಅದನ್ನು ವಾಕ್ಯ ಏನ್ ಮಾಡ್ತೀನಿ, ಅ ವಿಲೇಜರ್ ಪಾಸಸ್ ವಿ ಒನ್ ಇದ್ದುದನ್ನ ವಿ ಟು ಮಾಡ್ತೀನಿ ಪಾಸ್ಟ್ ಬೈ. ಅಂಡ್ ದ ಬಾಯ್ಸ್ ರಿಕ್ವೆಸ್ಟೆಡ್, ಇಲ್ಲಿ ಮುಂದಿದೆ ಬಾಯ್ಸ್ ರಿಕ್ವೆಸ್ಟೆಡ್ ಹಿಮ್ ಟು ಹೆಲ್ಪ್, ಸೇಮ್ ರಿಕ್ವೆಸ್ಟೆಡ್ ಅಂತ ರಿಕ್ವೆಸ್ಟ್ ಇದ್ದುದನ್ನ ರಿಕ್ವೆಸ್ಟೆಡ್ ಮಾಡಿದೀನಿ, ಹಿಮ್ ಟು ಹೆಲ್ಪ್ ಅಂತ ಹಚ್ಚಿದ್ದೀನಿ. ಓಕೆ ಅದು ಇಲ್ಲಿದೆ ರಿಕ್ವೆಸ್ಟೆಡ್ ಹಿಮ್ ಟು ಹೆಲ್ಪ್, ಅದು ಮಿಸ್ ಆಗಿದೆ. ಓಕೆ ಅಂಡ್ ಬ್ರಿಂಗ್ಸ್ ದ ಬಾಯ್ ಔಟ್, ಆತ ಏನ್ ಮಾಡ್ತಾನೆ ಹೊರಗಡೆ ತರ್ತಾನೆ. ದ ವಿಲೇಜರ್ ಯಾರು, ದ ವಿಲೇಜರ್ ಬ್ರಿಂಗ್ಸ್ ವಿ ಒನ್ ಇದ್ದುದನ್ನ ವಿ ಟು, ದ ಬಾಯ್ ಔಟ್ ದ ಬಾಯ್ ಔಟ್ ಮುಗಿತು. ನೆಕ್ಸ್ಟ್ ಪೇರೆಂಟ್ಸ್ ಏನ್ ಮಾಡ್ತಾರೆ, ಪೇರೆಂಟ್ಸ್ ಆಫ್ ದ ಬಾಯ್ ಗ್ಲಾಡ್ ಅಂಡ್ ಗ್ರೇಟ್ಫುಲ್, ದ ಪೇರೆಂಟ್ಸ್ ಆಫ್ ದ ಬಾಯ್ ವರ್ ಗ್ಲಾಡ್, ವರ್ ಅಂತ ಹಚ್ಚಿದೀನಿ ಗ್ಲಾಡ್ ಅಂತ ಇಲ್ಲಿದೆ, ಗ್ಲಾಡ್ ಅಂಡ್ ಗ್ರೇಟ್ಫುಲ್, ಗ್ಲಾಡ್ ಅಂಡ್ ಗ್ರೇಟ್ಫುಲ್ ಯಾರಿಗೆ, ಟು ದ ವಿಲೇಜರ್ ಅಂತ ಹಚ್ಚಿದೀನಿ. ಹೌದಾ, ಪೇರೆಂಟ್ಸ್ ಅಂತ ಆಯ್ತಾ, ಟೆಲ್ ದೇರ್ ಸನ್ ಟು ಲರ್ನ್ ಹೌ ಟು ಸ್ವಿಮ್, ದ ಪೇರೆಂಟ್ಸ್ ಆಫ್ ದ ಬಾಯ್ ವರ್ ಗ್ಲಾಡ್ ಅಂಡ್ ಗ್ರೇಟ್ಫುಲ್ ಟು ದ ವಿಲೇಜರ್ ಅಂಡ್ ಓ ಇನ್ನೊಂದು ಸೆಂಟೆನ್ಸ್ ದೇ ಟೋಲ್ಡ್ ಅಂತ ಯೂಸ್ ಮಾಡಿದ್ದೀನಿ, ಅದು ಇಲ್ಲಿ ಕೊಟ್ಟಿದ್ದೀನಿ, ಅದನ್ನ ಸಮ್ ಅಪ್ ಮಾಡಿ ಬರ್ತಿದ್ದೇನೆ. ಓಕೆ ಇಲ್ಲಿ ಕೊಡಿ, ದೇ ಟೋಲ್ಡ್ ದೇರ್ ಸನ್ ಟು ಲರ್ನ್ ಹೌ ಟು ಸ್ವಿಮ್ ಅಂತ, ಅದೇ ವಾಕ್ಯ ದೇ ಟೆಲ್ಸ್ ಅಂತ ಐತೆ, ಟೆಲ್ಸ್ ಇದ್ದುದನ್ನ ಟೋಲ್ಡ್ ಅಂತ ಮಾಡಿದ್ದೀನಿ. ಎಷ್ಟು ಈಸಿ ನೋಡ್ರಿ, ಇಟ್ ವಾಸ್ ಅ ಫೈನ್ ಡೇ ಇನ್ ದ ಸಮ್ಮರ್ ಅಂಡ್ ಅದನ್ನೇ ಸಮ್ ಅಪ್ ಮಾಡಿ, ಏನೇನು ಇಷ್ಟೊಂದು ಡಿಸ್ಕಸ್ ಮಾಡಿ ಅದನ್ನೇ. ವಾಸ್ ಕ್ಲೋಸ್ಡ್ ಸ್ಕೂಲ್ ವಾಸ್ ಕ್ಲೋಸ್ಡ್, ಸಮ್ ಬಾಯ್ಸ್ ವೆಂಟ್ ಫಾರ್ ಎನ್ ಔಟಿಂಗ್ ಟು ಅ ಕ್ಯಾನಲ್, ದೇ ಬಿಗನ್ ಟು ಪ್ಲೇ ಆಕ್ಸಿಡೆಂಟ್ಲಿ, ಒನ್ ಸ್ಲಿಪ್ಡ್ ಅಂಡ್ ಫೆಲ್ ಇನ್ ಟು ದ ವಾಟರ್, ದ ಬಾಯ್ಸ್ ವರ್ ಹೆಲ್ಪ್ಲೆಸ್ ಬಿಕಾಸ್ ದೇ ಡಿಡ್ನಟ್ ನೋ ಹೌ ಟು ಸ್ವಿಮ್, ಅ ವಿಲೇಜರ್ ಪಾಸ್ಡ್ ಬೈ ಅಂಡ್ ದ ಬಾಯ್ಸ್ ರಿಕ್ವೆಸ್ಟೆಡ್ ಹಿಮ್ ಟು ಹೆಲ್ಪ್, ದ ವಿಲೇಜರ್ ಬ್ರಾಟ್ ಟು ದ ಬಾಯ್ ಔಟ್, ದ ಪೇರೆಂಟ್ಸ್ ಆಫ್ ದ ಬಾಯ್ ವರ್ ಗ್ಲಾಡ್ ಅಂಡ್ ಗ್ರೇಟ್ಫುಲ್ ಟು ದ ವಿಲೇಜ್, ದೇ ಟೋಲ್ಡ್ ದೇರ್ ಸನ್ ಟು ಲರ್ನ್ ಹೌ ಟು ಸ್ವಿಮ್ ಮುಗಿತು. ಯಾಕೆ 3 ಮಾರ್ಕ್ಸ್ ಕೊಡಬಾರ್ದು ಹೇಳ್ರಿ, 3 ಮಾರ್ಕ್ಸ್ ಗ್ಯಾರಂಟಿ ಕೊಡ್ಲೇಬೇಕಾಗ್ತದೆ. ಓಕೆ ಕ್ಲಿಯರ್ ಆಯ್ತಾ, ಇದು ಮೆಥಡ್ ಸಿ. ಸೊ ಇನ್ನು ಮೆಥಡ್ ಬಿ ನೋಡಿದ್ರು ಸೇಮ್, ಬಟ್ ಸ್ವಲ್ಪ ನಾನು ಚೇಂಜ್ ಮಾಡ್ತೀನಿ, ಡೈರೆಕ್ಟ್ ವಾಕ್ಯನ ರೆಡಿ ಮಾಡ್ತೀನಿ. ಓಕೆ ಎಸ್ ಮೆಥಡ್ ಬಿ. ಸೊ ಹೆಂಗ್ ಮಾಡಿದ್ದೀನಿ ಡೈರೆಕ್ಟ್ ಆಗಿ, ದ ವೆದರ್ ವಾಸ್ ಗ್ಲಾಡ್ ದಟ್ ಸಮ್ಮರ್ ಡೇ ಅಂತ ಮಾಡಿದ್ದೀನಿ ಅಂಡ್ ಸ್ಕೂಲ್ ವಾಸ್ ಕ್ಲೋಸ್ಡ್ ಅಂತ ಮಾಡಿದ್ದೀನಿ, ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ದ ಸಮ್ ಬಾಯ್ಸ್ ಡಿಸೈಡೆಡ್ ಟು ಗೋ ಟು ಅ ಕ್ಯಾನಲ್ ಅಂಡ್ ಪ್ಲೇ, ಒನ್ ಆಫ್ ದ ಬಾಯ್ಸ್ ಆಕ್ಸಿಡೆಂಟ್ಲಿ ಏನಾಯ್ತು ಫೆಲ್ ಇನ್ ಟು ದ ವಾಟರ್ ಅಂಡ್ ದ ಅದರ್ಸ್ ಡಿಡಂಟ್ ನೋ ಹೌ ಟು ಸ್ವಿಮ್ ಅಂತ ಮಾಡಿದೆ. ಕೆಲವು ಕಾಂಪ್ಲೆಕ್ಸ್ ಸೆಂಟೆನ್ಸ್ ಅನ್ನ ಹೆಚ್ಚಿಗೆ ಮಾಡಿದ್ದೀನಿ. ಲೋಕಲ್ ವಿಲೇಜ್ ವಾಕ್ಡ್ ಬೈ ಅಂಡ್ ದ ಬಾಯ್ಸ್ ಆಸ್ಕ್ಡ್ ಫಾರ್ ಹಿಸ್ ಹೆಲ್ಪ್. ನೆಕ್ಸ್ಟ್ ದ ವಿಲೇಜ್ ಜಂಪ್ಡ್ ಇನ್ ಟು ದ ಕ್ಯಾನಲ್ ಅಂಡ್ ಸೇವ್ ದ ಬಾಯ್ ಅಂತ ಬರೆದಿದ್ದೀನಿ. ದ ಬಾಯ್ಸ್ ಪೇರೆಂಟ್ಸ್ ಓವರ್ ಜಾಯ್ಡ್ ಅಂಡ್ ಥ್ಯಾಂಕ್ಡ್ ದ ವಿಲೇಜರ್, ದೇ ಟೋಲ್ಡ್ ದೇರ್ ಚೈಲ್ಡ್ ಟು ಲರ್ನ್ ಹೌ ಟು ಸ್ವಿಮ್ ಸೋ ದ್ಯಾಟ್ ದ he would be prepared in case of any similar situation ಅಂತ ಮಾಡಿದ್ದೀನಿ. ಇದು ಮೆಥಡ್ ಬಿ ಇದವರಿಗೆ. ಓಕೆ ಇನ್ನು ಮೆಥಡ್ ಎ, ಎ ಮೆಥಡ್ ಅವರಿಗೆ, ಇಟ್ ವಾಸ್ ಅ ಫೈನ್ ಸಮರ್ ಡೇ ಅಂಡ್ ಸ್ಕೂಲ್ ಹ್ಯಾಡ್ ಜಸ್ಟ್ ಕ್ಲೋಸ್ಡ್ ಫಾರ್ ದ ಟರ್ಮ್ ಅಂತ ಕೊಟ್ಟಿದ್ದೀನಿ. ಸಮ್ ಬಾಯ್ಸ್ ಡಿಸೈಡೆಡ್ ಟು ಗೋ ಫಾರ್ ಅನ್ ಔಟಿಂಗ್ ನಿಯರ್ ದ ಕೆನಾಲ್, ವೈಲ್ ದೇ ವರ್ ಎಂಜಾಯಿಂಗ್ ದೆಮ್ಸೆಲ್ವ್ಸ್ ದೇ ಬಿಗನ್ ಟು ಪ್ಲೇ ನಿಯರ್ ದ ಕೆನಾಲ್, ಅನ್ಫಾರ್ಚುನೇಟ್ಲಿ ಒನ್ ಆಫ್ ದ ಬಾಯ್ಸ್ ಸ್ಲಿಪ್ಡ್ ಅಂಡ್ ಫೆಲ್ ಇನ್ ಟು ದ ವಾಟರ್, ದ ಅದರ್ ಬಾಯ್ಸ್ ವರ್ ಹೆಲ್ಪ್ಲೆಸ್ ಆಸ್ ನನ್ ಆಫ್ ದೆಮ್ ನ್ಯೂ how to swim. Luckily, a villager happened to pass by and the boys quickly rushed to him for help. The villager dived into the canal and brought the boy out safely. The parents of the boy were extremely grateful to the villager for saving their son's life.
They advised their son to learn how to swim in the future to help prevent such an incident from occurring again ಅಂತ ಕೊಟ್ಟಿದ್ದೀನಿ. ಸೊ ನಿಮಗೆ ಯಾವ್ದು ಬೇಕೋ ಆ ಮೆಥಡ್ ನ ಯೂಸ್ ಮಾಡ್ಕೊಂಡು ಬರೀರಿ. ಎಲ್ಲಾ ಮೆಥಡ್ಗೂ ಸೇಮ್ 3 ರನ್ಗಳು ಕೊಟ್ಟೆ ಕೊಡ್ತಾರೆ, ಏನು ತೊಂದರೆ ಇಲ್ಲ. ಓಕೆ, ಸೊ ನಾನು ನೆಕ್ಸ್ಟ್ ವಿಡಿಯೋ ಮಾಡಬೇಕಾಗಿದ್ದು ಮಾಡಲ್ ಕ್ವಶನ್ ತಗೊಂಡು ಪಿಕ್ಚರಲ್ ರೈಟಿಂಗ್. ಓಕೆ, ಟುಡೇ ಈ ಕ್ವಶನ್ ಪೇಪರ್ ಕೆ ಆನ್ಸರ್ಸ್ ನಾವು ಡಿಸ್ಕಸ್ ಮಾಡ್ತಿದ್ದೀವಿ, ಪಿಕ್ಚರಲ್ ರೈಟಿಂಗ್ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಓಕೆ, ಎಸ್, ಇಲ್ಲಿಗೆ ವಿಡಿಯೋ ಮುಗ್ತೀನಿ. ಈಗ ನಮ್ಮ ವಿಡಿಯೋ ನಮ್ಮ ಪ್ರತಿ ವಿಡಿಯೋದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಇವೆಲ್ಲ ಆಗೋದು ಬಹಳಷ್ಟು ಇಂಪಾರ್ಟೆಂಟ್, ಇವೆಲ್ಲ ಫ್ರೀ ರೀ. ಓಕೆ, ಆ್ಯಂಡ್ ಥ್ಯಾಂಕ್ ಯು ಫಾರ್ ವಾಚಿಂಗ್. ಹ್ಯಾವ್ ಅ ನೈಸ್ ಡೇ.